ನಮಸ್ಕಾರ ವೀಕ್ಷಕರೇ ಅಮ್ಮಗೋ ವಾರ್ತೆಗಳಿಗೆ ಸ್ವಾಗತ. ನಾನು ಯಶೂರ್ ರಾಜ್. ಇದೀಗ ವಾರ್ತೆಗಳ ವಿವರ. ಇಂದು ತುಮಕೂರಿನ ಹಲವು ಕಡೆ ಚಾಮುಂಡೇಶ್ವರಿ ತಾಯಿಯ ಹುಟ್ಟುಹಬ್ಬದ ಪ್ರಯುಕ್ತ ತಾಯಿಗೆ ವಿಶೇಷ ಅಲಂಕಾರ ಹಾಗೂ ವಿಶೇಷ ಪೂಜೆ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಭಕ್ತರು ತಾಯಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಒಂದು ವರದಿ ಇದೆ, ನೋಡ್ಕೊ ಬನ್ನಿ. ಆಷಾಢ ಶುಕ್ರವಾರದ ಮೂರನೆಯ ಪೂಜೆ ಹಾಗೂ ಚಾಮುಂಡೇಶ್ವರಿ ವರ್ಧಂತಿ ಉತ್ಸವವು ತುಮಕೂರಿನ ಹಲವು ಕಡೆ ವಿಜೃಂಭಣೆಯಿಂದ ನಡೆಯಿತು. ನಗರದ ಬಟವಾಡಿ ಬಳಿ ಇರುವ ಮಂಜುನಾಥ ನಗರದಲ್ಲಿ ಬಹಳ ವರ್ಷಗಳಿಂದ ನೆಲೆ ಊರಿರುವ ಚಾಮುಂಡೇಶ್ವರಿ ತಾಯಿ ಭಕ್ತರಿಗೆ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿದ್ದು ಇಂದು ತಾಯಿಯ ವಿಶೇಷ ಅಲಂಕಾರದಿಂದ ಕಂಗೊಳಿಸುತ್ತಿದ್ದಳು. ಇದಲ್ಲದೆ ಭಕ್ತರು ಹೋಮ ಹವನಗಳನ್ನು ಮಾಡುವ ಮುಖಾಂತರ ತಾಯಿಯ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅರ್ಚಕರು, ತಾಯಿಗೆ ಪ್ರತಿ ವರ್ಷವೂ ಬಹಳ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ಆಚರಿಸಲಾಗುತ್ತಿದ್ದು ಈ ಬಾರಿ ಕೋವಿಡ್ನಿಂದ ಸರಳವಾಗಿ ಆಚರಿಸಲಾಗುತ್ತಿದೆ ಎಂದರು. ಇವತ್ತಿನ ವಿಶೇಷ ಏನು ಅಂತ ಅಂದರೆ, ಅಮ್ಮನವ್ರದ್ದು ಶ್ರೀ ಚಾಮುಂಡೇಶ್ವರಿ ಅಮ್ಮನವ್ರದ್ದು ಜನ್ಮದಿನೋತ್ಸವ ಇದೆ. ಶ್ರೀ ಕ್ಷೇತ್ರ ಮಂಜುನಾಥ್ ನಗರ ಅಮ್ಮನವ್ರ ನೆಲೆಸಿರೋ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಅಮ್ಮನವ್ರ ವರ್ಧಂತಿ ದಿನ ಜಾತ್ರಾ ಮಹೋತ್ಸವ ಅಂತ ಹೇಳಿ ಆಚರಿಸಲಾಗುತ್ತೆ. ಈ ವರ್ಷ ಕೋವಿಡ್ ಇರೋದ್ರಿಂದ ಸರಳವಾಗಿ ಕಮ್ಮಿ ಜನ ಭಕ್ತರ ಜೊತೆಯಲ್ಲಿ ಹೋಮ ದುರ್ಗಾ ಹೋಮ ಮಾಡಲಾಗ್ತಿದೆ ಅಮ್ಮನವ್ರ. ಆಮೇಲೆ ಅಮ್ಮನವ್ರಿಗೆ ಪಂಚಾಮೃತ ಅಭಿಷೇಕ ಇರ್ಬೋದು, ವಿಶೇಷ ಅಭಿಷೇಕ ಮತ್ತು ವಿಶೇಷ ಪೂಜೆಗಳು, ದಶಾರತಿ ಸೇವೆ ಪ್ರತಿಯೊಂದು ಇರುತ್ತೆ. ಪ್ರತಿ ವರ್ಷದಲ್ಲೂ ಮೆರವಣಿಗೆ ಇರೋದು. ಈ ವರ್ಷ ಕೋವಿಡಿಂದ ಮೆರವಣಿಗೆ ಮಾಡ್ತಾ ಇಲ್ಲ, ಸರಳವಾಗಿ ಆಚರಿಸ್ತಾ ಇದ್ದೀವಿ. ಇನ್ನು ನಗರದ ಶಿರಾಗೇಟ್ ಬಳಿ ಇರುವ ಪವಾಡ ಕ್ಷೇತ್ರ, ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯ, ದುಷ್ಟ ಶಕ್ತಿಗಳಿಂದ ಕಂಗಾಲಾಗಿರುವವರಿಗೆ ದಾರಿ ದೀಪವಾಗಿರುವ ಚಾಮುಂಡೇಶ್ವರಿ ತಾಯಿಗೆ ವಿಶೇಷ ಅಲಂಕಾರ ಮಾಡಲಾಗಿದ್ದು ತಾಯಿಗೆ ಭಕ್ತರು ಬೆಲ್ಲದ ಆರತಿ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅರ್ಚಕರು, ತಾಯಿ ಇಲ್ಲಿ 21 ವರ್ಷದಿಂದ ನೆಲೆಸಿದ್ದು ಬಹಳ ಪವಾಡ ಸ್ಥಳವಾಗಿದೆ. ದೂರ ದೂರದಿಂದ ಇಲ್ಲಿಗೆ ಭಕ್ತರು ಬರುತ್ತಿದ್ದು ಬಂದ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಿದ್ದಾಳೆ ಎಂದರು. ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ ಸುಮಾರು 23 ವರ್ಷ ತುಂಬಿದೆ. ಇವತ್ತು ಅಮ್ಮನವರ ಜನ್ಮೋತ್ಸವ. ಈ ತಾಯಿ ಪವಾಡಮಯಿ. ಎಲ್ಲೂ ಆಗದಲ್ಲೇ ಇರತಕ್ಕಂಥ ಕಾಯಿಲೆಗಳಾಗ್ಬೋದು, ಆಮೇಲೆ ಎಲ್ಲೂ ಯಾವುದಕ್ಕೂ ವಿಜ್ಞಾನಕ್ಕೇ ಸವಾಲಾಗ್ತಕ್ಕಂಥ ವಿಷಯಗಳಲ್ಲಿ ಈ ತಾಯಿ ಭಾಳ ಅದ್ಭುತವಾದಂಥ ಇದನ್ನು ಇದು ಮಾಡಿದ್ದಾಳೆ. ನಾವು ಈ ದೇವಸ್ಥಾನ ಕಟ್ಟಿರ್ತಕ್ಕಂಥದ್ದು ಯಾರದೇ ಸಹಾಯ ಕೇಳದಲೇ ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳ ಅವರ ಕಷ್ಟ ಪರಿಹಾರ ಆಗಿ ಅವ್ರು ಬಂದಿರತಕ್ಕಂಥ ಕಾಣಿಕೆ ಹಣದಿಂದ ಮಾತ್ರ ಈ ದೇವಸ್ಥಾನ ಕಟ್ಟಿರ್ತಕ್ಕಂಥದ್ದು. ಈ ಜಮೀನು ಕೂಡ ನಮ್ಮ ಪೂರ್ವಾರ್ಜಿತ ಜಮೀನು. ಇಲ್ಲಿ ಮುಂಚೆಯಿಂದನೂ ಕೂಡ ಸುಮಾರು ನಮ್ಮ ತಲತಲಾಂತರದಿಂದನೂ ಆ ತಾಯಿ ನೆಲೆಸಿದ್ಲು ಅಂತ ಅಂದ್ಬಿಟ್ಟು ಈ ಕ್ಷೇತ್ರದ ಪ್ರತೀತಿ. ಈ ದೇವಸ್ಥಾನನ ಹಾಲು ಎಳ್ನೀರಿನಲ್ಲೇ ಕಟ್ಟಿರ್ತಕ್ಕಂಥದ್ದು ಇದು ಇತಿಹಾಸ. ಇದು ಪ್ರತಿಯೊಂದನ್ನು ಕೂಡ ಆ ತಾಯಿಯ ಪ್ರೇರಣೆ ಏನು ಹೇಳ್ತಾರೆ ಆ ರೀತಿ. ಇಲ್ಲಿ ಯಾರು ಮೇಲು ಯಾರು ಕೀಳು ಅನ್ನೋ ಭಾವನೆ ಇಲ್ಲ, ಯಾವುದೇ ಜಾತಿ ಮತ ಧರ್ಮದ ಇದಿಲ್ಲ. ಎಲ್ಲ ಧರ್ಮದವರು ಕೂಡ ಈ ಕ್ಷೇತ್ರಕ್ಕೆ ಬರ್ತಾರೆ. ಈ ತಾಯಿಯಿಂದ ಅಪಾರ ಅವರಿಗೆ ಎಲ್ಲ ಅನುಕೂಲನೂ ಕೂಡ ಆಗಿದೆ. ಇದು ಈ ಕ್ಷೇತ್ರದ ಮಹಿಮೆ. ಇನ್ನು ತುಮಕೂರಿನಿಂದ 7 ಕಿಲೋಮೀಟರ್ ದೂರದಲ್ಲಿ ವಿಶೇಷ ಪವಾಡದ ಮೂಲಕ ನೆಲೆಸಿರುವ ಚಾಮುಂಡೇಶ್ವರಿ ತಾಯಿಯ ಮಹಿಮೆ ಅಪಾರವಾಗಿದ್ದು ಇಂದು ತಾಯಿಯ ಮೆರವಣಿಗೆ ಮೂರ್ತಿಗಳಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಗ್ರಾಮಸ್ಥರಿಗೆ ಅನ್ನದಾನ ಮಾಡುವ ಮುಖಾಂತರ ತಾಯಿಯ ವರ್ಧಂತಿ ಉತ್ಸವವನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅರ್ಚಕರು, ಒಬ್ಬ ಕೂಲಿಗಾರನಿಗೆ ನಾಗದೇವತೆ ಮೂಲಕ ಕಾಣಿಸಿಕೊಂಡ ಚಾಮುಂಡೇಶ್ವರಿ ತಾಯಿ ತನ್ನನ್ನ ಪೂಜೆ ಮಾಡುವಂತೆ ತಿಳಿಸಿದ್ದಾಗ ನಾನು ಪೂಜೆ ಮಾಡಲು ಆರಂಭಿಸುತ್ತೇನೆ. ಈಗ ಆ ತಾಯಿಯ ಮಹಿಮೆ ಅಪಾರವಾಗಿದ್ದು ಅನೇಕ ಭಾಗದಿಂದ ಭಕ್ತರು ತಾಯಿಯನ್ನ ಅರಸಿ ಬಂದು ತಮ್ಮ ಕಷ್ಟಗಳನ್ನ ಬಗೆಹರಿಸಿಕೊಳ್ಳುತ್ತಿದ್ದಾರೆ ಎಂದರು. ತಾಯಿ ನಾವು ವಾರದ ಪೂಜೆಯಲ್ಲಿ ವಾರದ ದಿನ ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಈ ಕಾಳಿಕಾದೇವಿ, ಚಾಮುಂಡೇಶ್ವರಿ, ಆ ನಾಗದೇವತೆಗಳು ನಮ್ಮನ್ನು ಒಲಿದು ದಾರಿಗೆ ಬಂದು ನಮಗೊಂದು ಅನುಕೂಲಕ್ಕೆ ಮಾಡಿ ಬಂದಂಥ ಭಕ್ತಾದಿಗಳಲ್ಲಿ ಸುಮಾರು 8-9 ವರ್ಷಗಳಿಂದ ಅಡ್ಡಿಯಾಗಿರೋದನ್ನ, ದೋಷಗಳಿರೋದನ್ನ ತಾಯಿ ಕಡೆ ಬಂದು ಕೋರಿಕೆ ನಡೆಸ್ಕೊಂಡು ಹೋದ್ಮೇಲೆ ಆ ಮಕ್ಕಳು ಸಂತಾನಗಳು ದಾರಿಯಾಗಿದೆ. ಮತ್ತು ಸುಮಾರು ದಿನ ಮಾಸದಿಂದ ಮದುವೆ ಕಾರ್ಯಗಳು ಅಡಚಣೆ ಆಗಿರೋದನ್ನ ತಾಯಿಗೆ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ ಪೂಜೆ ಕೊಟ್ಟೋದ್ಮೇಲೆ ಅವ್ರಿಗೆ ಕಂಕಣ ಭಾಗ್ಯಗಳು ದೊರಕಿದೆ, ಮದುವೆಗಳು ಆಗಿದೆ. ಮತ್ತು ಏನೇ ಅವ್ರ ಕೆಲಸ ಕಾರ್ಯಗಳು ಏನೇ ಇದ್ದಂಥ ಅಡೆತಡೆ ಆಗಿದ್ದನ್ನ ತಾಯಿ ಹತ್ರಕ್ಕೆ ಪೂಜೆ ಕೊಟ್ಟೋದ್ಮೇಲೆ ತಾಯಿ ಸಾಕಷ್ಟು ಒಳ್ಳೇದು ಮಾಡಿದ್ದಾಳೆ. ಅದರಿಂದ ಜನ ಬರ್ತಾರೆ. ಅಲ್ಲಿಂದ ಆಚೆ ನಮಗೂ ತಾಯಿ ಪೂಜೆ ಮಾಡೋದಕ್ಕೊಂದು ಭಾಗ್ಯ ಸಿಕ್ಕಿದೆ. ಒಟ್ಟಾರೆ ಕೋವಿಡ್ ಲಾಕ್ಡೌನ್ ನಂತರ ಭಕ್ತರಿಗೆ ತಾಯಿಯ ದರ್ಶನ ಸಿಕ್ಕಿದ್ದು ಬಹಳ ಭಕ್ತಿಯಿಂದ ಚಾಮುಂಡೇಶ್ವರಿ ತಾಯಿಯನ್ನ ಪೂಜಿಸಿ ತಾಯಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಕ್ಯಾಮರಾಮ್ಯಾನ್ ಅಂಜನ್ ಕುಮಾರ್ ಜೊತೆ ಗಜೇಂದ್ರ ಅಮೋಘ್, ಟಿವಿ ತುಮಕೂರು. ಇನ್ನು ಮುಖ್ಯಮಂತ್ರಿ ಸ್ಥಾನದಿಂದ ವಂಚಿತರಾಗಿರುವಂತಹ ಕೆಎಸ್ ಈಶ್ವರಪ್ಪರವರಿಗೆ ಉಪಮುಖ್ಯಮಂತ್ರಿ ಆದರೂ ಕೊಡಲೇಬೇಕು, ಹೀಗೆಂದು ತುಮಕೂರು ಕುರುಬ ಸಂಘಟನೆಗಳಿಂದ ಒತ್ತಾಯ ಮಾಡಲಾಯಿತು.
ಈಗಾಗಲೇ ರಾಜ್ಯದಲ್ಲಿ ಯಡಿಯೂರಪ್ಪನವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನೂತನ ಸಿಎಂ ಆಗಿ ಬಸವರಾಜ ಬೊಮ್ಮಾಯಿರವರು ಪ್ರಮಾಣ ಪತ್ರ ಸ್ವೀಕರಿಸಿದ್ದಾರೆ. ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಸೈಕಲ್ ತುಳಿದು ಬಿಜೆಪಿ ಪಕ್ಷವನ್ನು ಸಂಘಟಿಸಿದ ಹಿರಿಯ ನಾಯಕ ಕೆಎಸ್ ಈಶ್ವರಪ್ಪರವರಿಗೆ ಮುಖ್ಯಮಂತ್ರಿ ಕೊಡಬೇಕಾಗಿತ್ತು, ಆದರೆ ವಿಪರ್ಯಾಸ ಅದು ಸಾಧ್ಯವಾಗಿಲ್ಲ. ಈಗಲಾದರೂ ಅವರಿಗೆ ಡಿಸಿಎಂ ಸ್ಥಾನ ಕೊಟ್ಟು ಅವರಿಗೆ ಗೌರವ ಕೊಡಬೇಕೆಂದು ಇಂದು ತುಮಕೂರು ನಗರದಲ್ಲಿ ತುಮಕೂರು ಜಿಲ್ಲಾ ಹಾಲು ಮತ ಮಹಾಸಭಾ, ಜಿಲ್ಲಾ ಕುರುಬರ ಸಂಘ, ಕಾಳಿದಾಸ ವಿದ್ಯಾವರ್ಧಕ ಸಂಘ ಮುಖಂಡರುಗಳು ಸುದ್ದಿಗೋಷ್ಠಿ ಮಾಡಿ ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕಾಳಿದಾಸ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಬಿಕೆ ಮಂಜುನಾಥ್, ಬಿಜೆಪಿ ಪಕ್ಷವನ್ನು ಕಟ್ಟುವಲ್ಲಿ ಅನಂತಕುಮಾರ್, ಯಡಿಯೂರಪ್ಪ ಹಾಗೂ ಕೆಎಸ್ ಈಶ್ವರಪ್ಪರವರ ಪಾತ್ರ ಅಪಾರವಿದೆ. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡನಾಗಿರುವ ಈಶ್ವರಪ್ಪನವರನ್ನ ಡಿಸಿಎಂ ಮಾಡಿ ಅವರಿಗೆ ಇನ್ನಷ್ಟು ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕು. ನಾವು ಕೂಡ ನಾಳೆ ಸಿಎಂ ಬೊಮ್ಮಾಯಿ ಹಾಗೂ ಯಡಿಯೂರಪ್ಪರವರನ್ನ ಭೇಟಿ ಮಾಡಿ ಒತ್ತಾಯ ಮಾಡುತ್ತೇವೆ ಎಂದರು. ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಡಿಯೂರಪ್ಪನವರು, ಸದಾನಂದಗೌಡರು, ಜಗದೀಶ್ ಶೆಟ್ಟರವರು ಮುಖ್ಯಮಂತ್ರಿಯಾಗಿ ಈ ರಾಜ್ಯದಲ್ಲಿ ಅಧಿಕಾರ ಮಾಡಿದ್ದಾರೆ. ಅದೇ ರೀತಿ ನಾನು ಒಬ್ಬ ಜಿಲ್ಲಾ ಸಮಾಜ ಅಧ್ಯಕ್ಷನಾಗಿ ಹಿಂದುಳಿದ ನಾಯಕರಾಗಿರ್ತಕ್ಕಂಥ ಸಿದ್ದ ಕೆ ಶಿವಶಪ್ಪನವ್ರಿಗೆ ಈ ರಾಜ್ಯದಲ್ಲಿ ಪಕ್ಷ ಮತ್ತು ಅಭಿವೃದ್ಧಿ ತೆಗೆದುಕೊಂಡು ಹೋಗ್ತಕ್ಕಂಥ ವ್ಯಕ್ತಿಯಾಗಿರ್ತಕ್ಕಂಥ ಕೆ ಶಿವಶಪ್ಪನವ್ರಿಗೆ ನಾನು ಪಕ್ಷದ ವರಿಷ್ಠರಲ್ಲಿ ಮನವಿ ಮಾಡಿಕೊಂಡು ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕಂತೇಳಿ ನಮ್ಮ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ ಆಗಿದ್ದ ನಳಿನ್ ಕುಮಾರ್ ಕಟ್ರೆವರೆಗೂ, ನಮ್ಮ ರಾಜ್ಯದ ರಾಜಾವುಲಿ ಅಂತೇಳಿ ಇದ್ರೂ ಹೆಸರುವಾಗಿ ಪಡೆದಿರ್ತಕ್ಕಂಥ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರಲ್ಲಿ, ಈಗಿನ ಉತ್ತಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿರವರಲ್ಲಿ ಮತ್ತು ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಂತೋಷ್ ಜಿಯಲ್ಲಿ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವ್ರನ್ನ ಮತ್ತು ಪಕ್ಷದ ಎಲ್ಲ ಹಿರಿಯ ಮುಖಂಡರು ಮನವಿ ಮಾಡಿಕೊಳ್ತಾ ಇದ್ದೀನಿ. ಕ್ಯಾಮರಾಮನ್ ಅಂಜನ್ ಕುಮಾರ್ ಜೊತೆ ಗಜೇಂದ್ರ ಅಮೋಕ್, ಟಿವಿ ತುಮಕೂರು. ತುಮಕೂರಿನ ಚರ್ಚ್ ಸರ್ಕಲ್ ಬಳಿ ಟ್ರಾಫಿಕ್ ಪೊಲೀಸ್ ವ್ಯಕ್ತಿಯೋರ್ವನನ್ನ ವಾಹನ ಸಮೇತ ತಳ್ಳಿ ಬೀಳಿಸಿರುವಂತಹ ಘಟನೆಗೆ ಎಸ್ಪಿ ರಾಹುಲ್ ಕುಮಾರ್ ಸ್ಪಂದಿಸಿ ನೊಂದ ವ್ಯಕ್ತಿಗೆ ಟ್ರಾಫಿಕ್ ಪೊಲೀಸ್ನಿಂದ ಕ್ಷಮೆಯನ್ನ ಕೇಳಿಸಿದ್ದಾರೆ. ತುಮಕೂರಿನ ಚರ್ಚ್ ಸರ್ಕಲ್ ಬಳಿ ಟ್ರಾಫಿಕ್ ಎಎಸ್ಐ ರವರು ಕರ್ತವ್ಯದಲ್ಲಿದ್ದಾಗ ವ್ಯಕ್ತಿಯನ್ನ ವಾಹನ ಸಮೇತ ತಳ್ಳಿ ಬೀಳಿಸಿರುವಂತಹ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗಿತ್ತು. ಈ ಹಿನ್ನೆಲೆಯಲ್ಲಿ ಇದನ್ನ ಮನಗಂಡ ನೊಂದ ಸಾರ್ವಜನಿಕ ವ್ಯಕ್ತಿ ಹಾಗೂ ಸಂಚಾರಿ ಠಾಣೆಯ ಎಎಸ್ಐ ರವರನ್ನ ಕಚೇರಿಗೆ ಕರೆಸಿ ಎಎಸ್ಐ ರಿಂದ ಎಸ್ಪಿ ರಾಹುಲ್ ಕುಮಾರ್ ಶಾಹಪುರ್ ನೊಂದ ವ್ಯಕ್ತಿಗೆ ಕ್ಷಮೆ ಕೇಳಿಸಿದ್ದಾರೆ. ಇನ್ನು ಚಿಂತಾಮಣಿ ತಾಲೂಕಿನ ಭೂಮಿಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿದ್ದೇಪಲ್ಲಿ ಕಾಂಗ್ರೆಸ್ನಿಂದ ಚೇಳೂರು ಕಡೆಗೆ ಹೋಗುವ ರಸ್ತೆಯಲ್ಲಿ ಹಲವಾರು ವರ್ಷಗಳಿಂದ ಗುಂಡಿಗಳು ಬಿದ್ದು ಹಾಳಾಗಿವೆ. ಇದರ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊ ಬನ್ನಿ. ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಂಬಂಧಪಟ್ಟ ಅಧಿಕಾರಿಗಳು ತಲೆ ಕೆಡಿಸಿಕೊಳ್ಳಲಿಲ್ಲ ಎಂದು ಸ್ಥಳೀಯರು ದೂರಿದ್ದಾರೆ. ಮಳೆ ಬಂದರೆ ಆ ಗುಂಡಿಗಳಲ್ಲಿ ನೀರು ನಿಂತ ಕಾರಣ ದ್ವಿಚಕ್ರ ವಾಹನಗಳಲ್ಲಿ ಹೋಗುವವರು ಬಿದ್ದು ಗಾಯಗಳಾಗಿರುವ ಘಟನೆಗಳು ನಡೆದಿವೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆ ಗುಂಡಿಗಳನ್ನು ಮುಚ್ಚಿಸಿ ಇಲ್ಲದಿದ್ದರೆ ರಸ್ತೆಯನ್ನ ದುರಸ್ತಿ ಮಾಡಿ ಎಂದು ಅಲ್ಲಿನ ನಿವಾಸಿಗಳು ಮನವಿ ಮಾಡಿಕೊಂಡಿದ್ದಾರೆ. ಇದು ಚಿಂತಾಮಣಿ ತಾಲೂಕು ಚೇಳೂರು ರೋಡು ಪುಂಚಟ್ಟಳ್ಳಿ ಪಂಚಾಯಿತಿ. ಬಟ್ ಇದು ಆಲ್ಮೋಸ್ಟು 1 ಇಯರ್ ಬ್ಯಾಕಿಂದ ಮಳೆ ಬಂದರೆ ಭಾರಿ ತೊಂದರೆ ಆಗ್ತದೆ ಜನಗಳಿಗೆ. ಪ್ರತಿ ಡೇ ಮಳೆ ಬಂದರೆ ನೈಟಲ್ಲಿ ಪಾಪ ಬೀಳ್ತಾರೆ. ಎಷ್ಟು ಜನ, ನಾನೇ ಆಲ್ಮೋಸ್ಟು ನೈಟಲ್ಲಿ ಎಷ್ಟು ಜನ ಸೇವ್ ಮಾಡಿದ್ದೀನಿ ಸರ್ ಇದರಲ್ಲಿ. ಮಳೆ ಬಂದಂದರೆ ಎಷ್ಟು ಬೀಳ್ತಾನೆ ಇರೋದಾಗುತ್ತೆ ನೋಡಿ ಸರ್, ನೀವೇ ನೋಡಿ ಅವು ಹಳ ನೋಡಿದ್ರೆ ಹೆಂಗಾಗ್ತದೆ ಸರ್. ನಾನು ಒಬ್ಬರಿಗೆ ಮಾಡಿದ್ದೀನಿ ಸರ್, ಪಾಪ ಅವರು ಮಣ್ಣು ಹಾಕ್ಸಿದ್ದಾರೆ, ಇಲ್ಲಾಂತೇಳಿಲ್ಲ, ಒಂದು ಸತಿ ಮಣ್ಣು ಹಾಕ್ಸಿದ್ದಾರೆ ಪಾಪ ಅವರು, ಜಡ್ ಬಿ ಅವರು ಮಣ್ಣು ಹಾಕ್ಸಿದ್ದಾರೆ, ಜಡ್ ಬಿ ವೆಂಕಟೇಶಪ್ಪ ಅಂತ. ಒಂದ್ಸತಿ ನಾನು ಅವ್ರಿಗೆ ಫೋಟೋ ಕಳ್ಸಿದ್ರು ಮಣ್ಣು ಹಾಕ್ಸಿದ್ರು, ಇಲ್ಲ ಅಂತ ಹೇಳಿದ್ರು ಪಾಪ ಅವ್ರು ಒಂದ್ಸತಿ ಹೆಲ್ಪ್ ಮಾಡಿದ್ರು ಮಣ್ಣು ಹಾಕ್ಸಿದ್ರು, ಅಷ್ಟು ಬಿಟ್ಟರೆ ಇನ್ನಾದ್ರು ನಾನು ರೆಸ್ಪಾನ್ಸ್ ಕೊಡ್ತೇನೆ. ಕೊರಟಗೆರೆಯ ಮಾಜಿ ಡಿಸಿಎಂ ಡಾಕ್ಟರ್ ಜಿ ಪರಮೇಶ್ವರ್ ಒಡೆತನದ ತುಮಕೂರು ಸಿದ್ಧಾರ್ಥ ನಿರ್ವಹಣಾ ಅಧ್ಯಯನ ಸಂಸ್ಥೆಯ MBA ವಿದ್ಯಾರ್ಥಿಗಳ ಸಾಮಾಜಿಕ ಮತ್ತು ಶೈಕ್ಷಣಿಕ ಕ್ಷೇತ್ರದ ಅರಿವಿನ ಕಾರ್ಯಕ್ರಮ ನಮ್ಮ ಯುವ ಸಮಾಜಕ್ಕೆ ಮಾದರಿಯಾಗಿದೆ. ಹೀಗೆಂದು ಗೊರವನಹಳ್ಳಿಯ ಮಹಾಲಕ್ಷ್ಮೀ ದೇವಾಲಯದ ಪ್ರಧಾನ ಅರ್ಚಕ ಡಾಕ್ಟರ್ ಪ್ರಸನ್ನಕುಮಾರ್ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಕೊಳಾಲ ಹೋಬಳಿ ತೀತಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ
ಕರುನಾಡಿನ ಸುಪ್ರಸಿದ್ಧ ಗೊರವನಹಳ್ಳಿ ಮಹಾಲಕ್ಷ್ಮಿ ಪುಣ್ಯಕ್ಷೇತ್ರದ ಸಂಸ್ಥೆಯಿಂದ ಇತ್ತೀಚೆಗೆ ಏರ್ಪಡಿಸಲಾಗಿದ್ದ ಆರೋಗ್ಯ ತಪಾಸಣೆ, ಕರೋನಾ ಜಾಗೃತಿ, ಪರಿಸರ ಸಂರಕ್ಷಣೆ ಮತ್ತು ಬಡಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಆಮ್ಲಜನಕದ ಮಹತ್ವದ ಬಗ್ಗೆ ಕರೋನಾ ರೋಗವು ಈಗಾಗಲೇ ತಿಳಿಸಿಕೊಟ್ಟಿದೆ. ಪರಿಸರ ನಾಶವಾದರೆ ಮನುಕುಲಕ್ಕೆ ಉಳಿಯುವ ಸಾಧ್ಯವಿಲ್ಲ. ಮಹಾಲಕ್ಷ್ಮಿ ಪುಣ್ಯಕ್ಷೇತ್ರದಲ್ಲಿ ಸಿದ್ಧಾರ್ಥ ಕಾಲೇಜಿನ ವಿದ್ಯಾರ್ಥಿಗಳು ಪರಿಸರ ಮತ್ತು ಆರೋಗ್ಯದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಿದ್ದಾರೆ. ಸಿದ್ಧಾರ್ಥ ಕಾಲೇಜಿನ ಎಂಬಿಎ ವಿದ್ಯಾರ್ಥಿಗಳ ತಂಡಕ್ಕೆ ಶುಭವಾಗಲಿ. ಮಹಾಲಕ್ಷ್ಮಿ ದೇವಾಲಯಕ್ಕೆ ಆಗಮಿಸುವ ಭಕ್ತರು ಕರೋನಾ ರೋಗದ ಮೂರನೇ ಅಲೆಯ ಬಗ್ಗೆ ಜಾಗೃತಿ ವಹಿಸಬೇಕಿದೆ ಎಂದು ಮನವಿ ಮಾಡಿದರು. ಗ್ರಾಮದಲ್ಲಿ ಸಿದ್ಧಾರ್ಥ ಕಾಲೇಜಿನವರು ವಿದ್ಯಾರ್ಥಿಗಳೆಲ್ಲ ಸೇರಿ ಈ ಗ್ರಾಮಕ್ಕೆ ಆಗಮಿಸಿ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಮಾಡಿಕೊಂಡು ಕೆಲವಾರು ಸಸಿಗಳನ್ನು ಹಾಕಿ ಹೋಗಿದ್ದಾರೆ. ಹಾಗೂ ಆ ಸಂಸ್ಥೆಯಿಂದ ಬಡಮಕ್ಕಳಿಗೆ ವಿಶೇಷವಾದ ಪೆನ್ನು, ಬುಕ್ಸು, ಮಾಸ್ಕು ಇಂಥ ಎಲ್ಲ ಸೌಕರ್ಯಗಳನ್ನು ಫ್ರೀ ಉಚಿತವಾಗಿ ಆ ಒಂದು ಸಂಸ್ಥೆ ಕಡೆಯಿಂದ ಕೊಟ್ಟು ಆ ಮಕ್ಕಳಿಗೆಲ್ಲ ಒಳ್ಳೆಯದಾಗಲಿ ಅಂತ ಈ ಒಂದು ಸಂಸ್ಥೆಯ ಪರವಾಗಿ ಆ ಒಂದು ಪರಮೇಶ್ವರ ಸಂಸ್ಥೆ ಎಲ್ಲರಿಗೂ ಅನುಕೂಲಗಳನ್ನು ಮಾಡಲಿ ಅಂತ ಒಂದು ಉದ್ದೇಶ ಇಟ್ಕೊಂಡು ಸನ್ನಿಧಾನದಲ್ಲಿ ಲಕ್ಷ್ಮೀ ಸನ್ನಿಧಾನದಲ್ಲಿ ಬಂದು ಸೇವೆ ಮಾಡಿದ್ದಾರೆ. ಆ ಸೇವೆ ಮಾಡಿದಂಥ ಭಾಗ್ಯ ಆ ಪ್ರತಿಯೊಂದು ಸಿದ್ಧಾರ್ಥ ಕಾಲೇಜಿನ ಪ್ರತಿಯೊಬ್ಬರಿಗೂ ಸಿಗಲಿ, ಎಲ್ರಿಗೂ ಚೆನ್ನಾಗಿ ಓದಿ ದೇಶವನ್ನು ಮುನ್ನಡೆಸ್ಕೊಂಡು ಹೋಗುವಂಥ ಒಂದು ಭಾಗ್ಯವನ್ನು ಎಲ್ರಿಗೂ ಕೊಡಲಿ. ಈ ಸನ್ನಿಧಾನಕ್ಕೆ ಬರತಕ್ಕಂಥ ಎಲ್ಲ ಭಕ್ತರು ಮಾಸ್ಕನ್ನು ಕಡ್ಡಾಯವಾಗಿ ಧರಿಸ್ಕೊಂಡು ಬನ್ನಿ. ಹಾಗೆ ದೇವಸ್ಥಾನದ ಅಳಕ್ಕೆ ಹೋಗ್ಬೇಕಾದ ಸ್ಯಾನಿಟೈಸರ್ ಇದೆ, ಥರ್ಮಾ ಸ್ಕ್ಯಾನಿಂಗ್ ಇದೆ, ಅದನ್ನು ಕೂಡ ತಾವೆಲ್ಲ ಚೆಕ್ ಮಾಡಿಸ್ಕೊಂಡು ಆ ದೇವರ ದರ್ಶನ ಮಾಡಿ ಆ ದೇವಿಯಲ್ಲಿ ಎಲ್ಲರೂ ಒಳಿತನ್ನು ಬಯಸ್ತಾ ಎಲ್ರಿಗೂ ಪ್ರಪಂಚದಲ್ಲಿ ಇರತಕ್ಕ ಪ್ರತಿಯೊಬ್ಬ ಮಾನವರಿಗೆ ಆ ದೇವಿ ಸದಾಕಾಲ ಸನ್ಮಂಗಳನ್ನು ಕೊಡಲಿ ಅಂತ ಈ ಒಂದು ಸನ್ನಿಧಾನದಿಂದ ಎಲ್ರಿಗೂ ಕೂಡ ಆ ಭಗವತಿಯ ಪ್ರೇರಣೆಯಂತೆ ನಮ್ಮ ಒಂದು ಎರಡು ಮಾತುಗಳನ್ನು ಹನ್ಸಿಗಳನ್ನು ಹೇಳಿ ಭಕ್ತರಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದ್ದೇನೆ. ಇನ್ನು ತುಮಕೂರು ಸಿದ್ಧಾರ್ಥ ನಿರ್ವಹಣಾ ಅಧ್ಯಯನ ಸಂಸ್ಥೆಯ ಎಂಬಿಎ ವಿದ್ಯಾರ್ಥಿ ತಹೇರಾ ಫಾತಿಮಾ ಮಾತನಾಡಿ, ಗ್ರಾಮೀಣ ಪ್ರದೇಶದ ಹಿರಿಯ ನಾಗರಿಕರಿಗೆ ಆರೋಗ್ಯ ತಪಾಸಣೆ, ಕರೋನಾ ರೋಗದ ಜಾಗೃತಿ, ಪರಿಸರ ಸಂರಕ್ಷಣೆಯ ಅರಿವು ಮತ್ತು ಸರ್ವಶಿಕ್ಷಣ ಅಭಿಯಾನದ ಮೂಲಕ ನಿರಾಶ್ರಿತ ಕುಟುಂಬಗಳಿಗೆ ಹಾಗೂ ನೋಟ್ಬುಕ್ ಮತ್ತು ಲೈಟ್ ವಿತರಣೆ ಮಾಡಿದ್ದೇವೆ ಎಂದು ತಿಳಿಸಿದರು. ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀ ಸಿದ್ಧಾರ್ಥ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಎಂಬಿಎ ತುಮಕೂರು ಮಳ್ಳೂರಿನಿಂದ ಬಂದಿದ್ದೀವಿ. ಕಾಲೇಜಲ್ಲಿ ನಮಗೆ ಎಕ್ಸ್ಟ್ರಾ ಮಾರಲ್ ಆಕ್ಟಿವಿಟಿ EMA ಆಕ್ಟಿವಿಟಿ ಅಂತ ಮಾಡೋಕ್ಕೆ ಹೇಳಿದರು. ಆ ಆಕ್ಟಿವಿಟಿ ನಾವು ಈ ಗೊರನಹಳ್ಳಿ ಲಕ್ಷ್ಮೀ ದೇವಸ್ಥಾನದ ಹತ್ರ ಮಾಡಿದ್ದೀವಿ. ಫಸ್ಟ್ ಆಕ್ಟಿವಿಟಿ ಬಂದು ಪ್ಲ್ಯಾಂಟೇಷನ್ ಗಿಡ ನೆಟ್ಟಿದ್ದೀವಿ. ಆಮೇಲೆ ಹಿರಿಯರಿಗೆ ಆರೋಗ್ಯ ತಪಾಸಣೆ ಮಾಡಿಸಿದ್ದೀವಿ. ಮತ್ತು ಗುಡಿಸಲಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲದ ಕಾರಣದಿಂದ ಟಾರ್ಚ್ ಬ್ಯಾಟ್ರಿವನ್ನು ಹಂಚಿದ್ದೀವಿ. ಮತ್ತು ಮಕ್ಕಳಿಗೆ ಬುಕ್ಕಿಟ್ ಸರ್ವ ಶಿಕ್ಷಾ ಅಭಿಯಾನ ಕಾರ್ಯಕ್ರಮನ ಹಂಚಿಕೊಟ್ಟಿದ್ದೀವಿ. ನಮ್ಮ ಸೆಕ್ರೆಟರಿ ಆದ ಪರಮೇಶ್ವರ್ ಅವರಿಗೆ ತುಂಬ ಧನ್ಯವಾದಗಳು. ಇನ್ನು ಕಾರ್ಯಕ್ರಮದಲ್ಲಿ ಗೊರವನಹಳ್ಳಿ ಮಹಾಲಕ್ಷ್ಮಿ ಟ್ರಸ್ಟ್ನ ಅಧ್ಯಕ್ಷ ಜಿಬಿ ವಾಸುದೇವ, ಕಾರ್ಯದರ್ಶಿ ಚಿಕ್ಕನರಸಯ್ಯ, ಖಜಾಂಚಿ ಮಂಜುನಾಥ, ತುಮಕೂರು ಸಿದ್ಧಾರ್ಥ ನಿರ್ವಹಣಾ ಅಧ್ಯಯನ ಸಂಸ್ಥೆಯ ಎಂಬಿಎ ವಿದ್ಯಾರ್ಥಿಗಳು ಮತ್ತಿತರರು ಹಾಜರಿದ್ದರು. ಮೂರ್ತಿ, ಅಮೋಕ್ ಟಿವಿ, ಕೊರಟಗೆರೆ. ಸಾಮಾಜಿಕ ಜಾಲತಾಣ ಟ್ವಿಟರ್ನಲ್ಲಿ ಅತಿ ಹೆಚ್ಚು ಅನುಯಾಯಿಗಳನ್ನು ಹೊಂದಿರುವ ಜಾಗತಿಕ ರಾಜಕೀಯ ನಾಯಕರ ಪೈಕಿ ಪ್ರಧಾನಿ ನರೇಂದ್ರ ಮೋದಿ ಮೊದಲಿಗರಾಗಿದ್ದಾರೆ. ಈ ಕುರಿತಾದ ಒಂದು ಸ್ಪೆಷಲ್ ವರದಿ ಇದೆ, ನೋಡ್ಕೊ ಬನ್ನಿ. ಎಸ್ ವೀಕ್ಷಕರೇ, ಮೋದಿ ದೇಶದ ಪ್ರಧಾನಿ ಆದ ದಿನದಿಂದಲೂ ಒಂದಿಲ್ಲೊಂದು ವಿಚಾರದಲ್ಲಿ ಪ್ರಚಲಿತದಲ್ಲಿದ್ದಾರೆ. ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಮೋದಿ ರಾರಾಜಿಸುತ್ತಿದ್ದಾರೆ. ಇತ್ತ ಟ್ವಿಟರ್ ವಿಚಾರಕ್ಕೆ ಬರೋದೇ ಆದರೆ ಮೋದಿಯವರ ವೈಯಕ್ತಿಕ ಖಾತೆಗೆ 7 ಕೋಟಿಗೂ ಅಧಿಕ ಬೆಂಬಲಿಗರಿದ್ದಾರೆ. ಮೈಕ್ರೋ ಬ್ಲಾಗಿಂಗ್ ಸೈಟ್ನಲ್ಲಿ ಅತ್ಯಂತ ಸಕ್ರಿಯ ರಾಜಕಾರಣಿ ಎಂಬ ಶ್ರೇಯವನ್ನು ಅವರು ಹೊಂದಿದ್ದಾರೆ. ಮೋದಿ 2009 ಗುಜರಾತ್ನ ಸಿಎಂ ಆಗಿದ್ದಾಗ ಟ್ವಿಟರ್ಗೆ ಸೇರ್ಪಡೆಯಾದರು. 2010 ಅವರ ಫಾಲೋಯರ್ ಸಂಖ್ಯೆ 1 ಲಕ್ಷ ಇತ್ತು. ಈಗ ಅದು 7 ಕೋಟಿಗೂ ಮೀರಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ 2.63 ಕೋಟಿ, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ 1.94 ಕೋಟಿ ಎನ್ನಲಾಗಿದೆ. ಹೊಸ ಐಟಿ ನಿಯಮ ಪಾಲಿಸಲು ಟ್ವಿಟರ್ ಹಿಂದೇಟು ಹಾಕಿದ ಬಳಿಕ ದೇಶೀಯವಾದ ಮೈಕ್ರೋ ಬ್ಲಾಗಿಂಗ್ ತಾಣ ಕೋ ಬಳಕೆಯನ್ನು ಭಾರತ ಸರ್ಕಾರ ಹೆಚ್ಚಿಸಿದೆ. ಸರ್ಕಾರಿ ಇಲಾಖೆಗಳು ಮತ್ತು ಸಚಿವರು ಈಗ ಹೆಚ್ಚಾಗಿ ಕೋ ಆಪ್ನಲ್ಲಿ ಸಕ್ರಿಯರಾಗಿದ್ದಾರೆ. ಆದರೆ ಪ್ರಧಾನಿ ಮೋದಿ ಇನ್ನೂ ಕೋ ಆಪ್ ಸೇರಿಲ್ಲ. ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ವೈಯಕ್ತಿಕ ಟ್ವೀಟ್ ಖಾತೆಯನ್ನು 3.90 ಕೋಟಿ ಜನರು ಫಾಲೋ ಮಾಡುತ್ತಿದ್ದಾರೆ. ಅಧ್ಯಕ್ಷರ ಅಧಿಕೃತ ಖಾತೆಗೆ 1.28 ಕೋಟಿ ಫಾಲೋವರ್ಸ್ ಇದ್ದಾರೆ. ಅಮೆರಿಕದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾಗೆ 1.29 ಕೋಟಿ, ಫ್ರಾನ್ಸ್ನ ಅಧ್ಯಕ್ಷ ಎಮ್ಯಾನ್ಯುಯಲ್ ಮೆಕ್ರಾನ್ 70.10 ಲಕ್ಷ ಟ್ವಿಟರ್ ಬೆಂಬಲಿಗರು ಇದ್ದಾರೆ. ಇನ್ನು ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗಿದ್ದಾಗ ಟ್ವಿಟರ್ನಲ್ಲಿ ಹೆಚ್ಚು ಸಕ್ರಿಯವಾಗಿದ್ದ ಜಾಗತಿಕ ನಾಯಕರಾಗಿದ್ದರು. ಈಗ ಅವರ ಫಾಲೋವರ್ಸ್ ಸಂಖ್ಯೆ 8.87 ಕೋಟಿ. ಆದರೆ ಅಧ್ಯಕ್ಷೀಯ ಚುನಾವಣೆಯ ಫಲಿತಾಂಶ ದೃಢೀಕರಣದ ವೇಳೆ ಹಿಂಸಾಚಾರ ಘಟನೆ ನಡೆದ ನಂತರ
ಅವರ ಖಾತೆಯನ್ನು ಟ್ವಿಟರ್ ಕಾಯಂ ಬಂದ್ ಮಾಡಿದೆ. ಹುಳಿಯಾರು ಗ್ರಾಮ ದೇವತೆ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನ ದೇವಸ್ಥಾನದಲ್ಲಿ ಚಾಮುಂಡೇಶ್ವರಿ ವರ್ಧಂತಿ ಪ್ರಯುಕ್ತ ಇಂದು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಆಷಾಢ ಮಾಸದ ಕೃಷ್ಣಪಕ್ಷ ಸಪ್ತಮಿ ರೇವತಿ ನಕ್ಷತ್ರದ ದಿವಸವಾದ ಇಂದು ಶುಕ್ರವಾರ ನಾಡ ಅಧಿದೇವತೆ ಶ್ರೀ ಚಾಮುಂಡೇಶ್ವರಿ ದೇವಿಯ ವರ್ಧಂತಿ ದಿನವಾಗಿದೆ. ಈ ನಿಮಿತ್ತ ಗ್ರಾಮ ದೇವತೆ ಶ್ರೀ ದುರ್ಗಾ ಪರಮೇಶ್ವರಿಗೆ ಮುಂಜಾನೆ ಗಂಗಮ್ಮನ ಸೇವೆಯಿಂದ ಆರಂಭವಾದ ಅಭಿಷೇಕ ಕುಂಕುಮಾರ್ಚನೆ ಸೇರಿದಂತೆ ವಿಶೇಷ ಪೂಜಾ ಕಾರ್ಯಗಳು ನಡೆದವು. ಅಮ್ಮನವರಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ನಡೆಮಡಿ ಉತ್ಸವ, ಮದಾಲ್ಸಿ ಸೇವೆ ಹಾಗೂ ಪ್ರಕಾರೋತ್ಸವ ನಡೆಯಿತು. ಮಹಾಮಂಗಳಾರತಿ ನಂತರ ಆಗಮಿಸಿದ್ದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯ ಭಕ್ತಾದಿಗಳು ಸೇರಿದಂತೆ ದೇವಾಲಯ ಸಮಿತಿಯವರು, ಪೂಜಾರ್ ಕುಟುಂಬದವರು ಉಪಸ್ಥಿತರಿದ್ದರು. ಈಗಾಗಲೇ ಕೊರೋನಾ ಮೂರನೇ ಅಲೆ ಬಂದಿದೆ. ಆದರೆ ಜಿಲ್ಲಾಡಳಿತ ಜನರಿಗೆ ಉತ್ತಮ ಆರೋಗ್ಯ ಸೇವೆ ನೀಡಲು ಸರ್ವಸನ್ನದ್ಧವಾಗಿದೆ ಹೀಗೆಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪಿ ಶಿವಶಂಕರ್ ತಿಳಿಸಿದರು. ಶಿಡ್ಲಘಟ್ಟ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇಂದು ಹೊಸದಾಗಿ ನಿರ್ಮಾಣವಾಗುತ್ತಿರುವ ಆಮ್ಲಜನಕ ಉತ್ಪಾದನಾ ಘಟಕವನ್ನು ಪರಿಶೀಲಿಸಿ ಅವರು ಮಾತನಾಡಿದರು. ಕೊರೋನಾ ಎರಡನೇ ಅಲೆಯ ಸಂದರ್ಭದಲ್ಲಿ ಆಮ್ಲಜನಕವನ್ನು ಸಮರ್ಪಕವಾಗಿ ಪೂರೈಕೆ ಮಾಡುವುದೇ ದೊಡ್ಡ ಸವಾಲಾಗಿ ಪರಿಣಮಿಸಿತ್ತು. ಬಳ್ಳಾರಿಯಿಂದ ನಾವು ಆಮ್ಲಜನಕವನ್ನು ತುಂಬಿಸಿ ತರಿಸಿಕೊಳ್ಳುವಂತಹ ಪ್ರಸಂಗ ಬಂದಿತ್ತು. ಈ ಸಮಸ್ಯೆಯನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಜಿಲ್ಲಾಸ್ಪತ್ರೆ ಮತ್ತು ಪ್ರತಿಯೊಂದು ತಾಲೂಕು ಆಸ್ಪತ್ರೆಗಳಲ್ಲಿಯೂ ಒಂದೊಂದು ಆಮ್ಲಜನಕ ಉತ್ಪಾದನಾ ಘಟಕವನ್ನು ಸ್ಥಾಪಿಸಲಾಗುತ್ತಿದೆ. ಶಿಡ್ಲಘಟ್ಟದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಿಎಸ್ಆರ್ ಅನುದಾನದಲ್ಲೊಂದು ನಿಮಿಷಕ್ಕೆ 250 ಲೀಟರ್ ಆಮ್ಲಜನಕ ಉತ್ಪಾದನಾ ಘಟಕವನ್ನು ನಿರ್ಮಿಸಲಾಗಿದೆ. ಈ ಘಟಕದ ನಿರ್ಮಾಣ ಸಂಪೂರ್ಣಗೊಂಡಿದ್ದು ಸಣ್ಣ ಪುಟ್ಟ ಕೆಲಸಗಳಷ್ಟೇ ಬಾಕಿ ಉಳಿದಿವೆ ಎಂದರು. ಆಕ್ಸಿಜನ್ ಲೆವೆಲ್ ನಮ್ಮ ಇದು ಕೋವಿಡ್ ಬಂದಂತಹ ಸಂದರ್ಭದಲ್ಲಿ ಆಕ್ಸಿಜನ್ ಲೆವೆಲ್ ಸಾಮಾನ್ಯವಾಗಿ ಪೇಷಂಟ್ಗಳಿಗೆ ಕಡಿಮೆ ಆಗ್ತಾ ಹೋಗ್ತದೆ. ಯಾರಿಗೆ ತುಂಬ ಕಡಿಮೆ ಆಗ್ತದೆ ಅಂತ ನಾವು ಕ್ರಿಟಿಕಲ್ ಅಂದವಾಗ ಅವರಿಗೆ ನಾವು ಆಕ್ಸಿಜನ್ ಅನ್ನು ಕೊಟ್ಟು ಬದುಕಿಸೋದಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಈ ಒಂದು ಇದರಲ್ಲಿ ನಾವು ಬಳ್ಳಾರಿಯಿಂದ ನಮಗೆ ಇಲ್ಲಿ ಆಕ್ಸಿಜನ್ ಸಪ್ಲೈ ಆಗ್ತಾ ಇತ್ತು ಹಿಂದೆ ಎಲ್ಲ. ಸೊ ಭಾಳ ಆಕ್ಸಿಜನ್ನು ಡಿಮ್ಯಾಂಡು ಮತ್ತು ಸಪ್ಲೈ ಬಗ್ಗೆ ಭಾಳಷ್ಟು ನಾವು ಜಿಲ್ಲಾಡಳಿತ ಭಾಳಷ್ಟು ತಲೆ ಕೆಡಿಸ್ಕೊಂಡು ಕೆಲಸ ಮಾಡಿರ್ತದೆ. ಈಗ ಪ್ರತಿ ನಮ್ಮ ತಾಲೂಕು ಆಸ್ಪಿಟಲ್ಗಳಲ್ಲಿ ಮತ್ತು ಜಿಲ್ಲಾ ಆಸ್ಪತ್ರೆಯಲ್ಲಿ ತನ್ನದೇ ಆದಂಥ ಆಕ್ಸಿಜನ್ ಪ್ಲ್ಯಾಂಟ್ಗಳನ್ನು ನಾವು ಅಳವಡಿಸಬೇಕು ಅಂತೇಳಿ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಅದರೊಳಗೆ ಇಲ್ಲಿ ಒಂದು ಸಿ ಎಸ್ ಆರ್ ಫಂಡ್ ಒಳಗೆ 250 ಲೀಟ್ರ್ ಪರ್ ಮಿನಿಟ್, ಅಂದರೆ ಇದು 250 ಲೀಟ್ರ್ ಆಕ್ಸಿಜನನ್ನು ಈ ಒಂದು ಮಿನಿಟ್ನಲ್ಲಿ ಒಂದು ನಿಮಿಷದಲ್ಲಿ ತಯಾರು ಮಾಡುವಂಥ ಮೆಷಿನನ್ನೆಲ್ಲ ಹಾಕಿದ್ದಾರೆ. ಅದನ್ನೇನು ಪೂರ್ಣಗೊಳ್ತಾ ಇದೆ, ಅದಕ್ಕೆ ಇನ್ನು ಬೇಕಾಗಿರುವಂಥ ಸಣ್ಣ ಪುಟ್ಟ ಪೈಪ್ ಕನೆಕ್ಷನ್ ಮಾತ್ರ ಬಾಕಿ ಇದೆ. ಎಲ್ಲ ಶಿಡ್ಲಘಟ್ಟ ತಾಲೂಕಿನ ಜಂಗಮ್ಮಕೋಟೆಯಲ್ಲಿ 30 ಹಾಸಿಗೆಗಳ ಕೊಠಡಿಯನ್ನು ಆಸ್ಪತ್ರೆಯಲ್ಲಿ ನಿರ್ಮಾಣ ಮಾಡುತ್ತಿದ್ದೇವೆ. ಅದನ್ನು ಕೂಡ ಸಿಎಸ್ಆರ್ ಅನುದಾನದಲ್ಲಿ ನಿರ್ಮಿಸಲಾಗುತ್ತಿದ್ದು ಅದರ ನಿರ್ಮಾಣದಲ್ಲಿ ಯುನೈಟೆಡ್ ವೇ ಎಂಬ ಸಂಸ್ಥೆಯು ಸಹಕಾರ ನೀಡುತ್ತಿದೆ. ಅದರಲ್ಲಿ 13 ಹಾಸಿಗೆಗಳ 2 ಸಾಮಾನ್ಯ ವಾರ್ಡ್ಗಳು, 4 ಹಾಸಿಗೆಗಳ 1 ಐಸಿಯು ವಾರ್ಡ್ ಮತ್ತು ವೈದ್ಯರ ಕೋಣೆ ಸಹ ನಿರ್ಮಿಸಲಾಗುತ್ತಿದೆ. ಅದು ಕೂಡ ಮುಗಿಯುವ ಹಂತದಲ್ಲಿದೆ. ಒಟ್ಟಾರೆಯಾಗಿ ಗ್ರಾಮಾಂತರ ಪ್ರದೇಶದಲ್ಲಿಯೇ ಉತ್ತಮ ಆರೋಗ್ಯ ನೀಡುವ ದೃಷ್ಟಿಯಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಉನ್ನತೀಕರಣಗೊಳಿಸಲಾಗುತ್ತಿದೆ ಹೀಗೆಂದು ತಿಳಿಸಿದರು. ಇನ್ನು ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಇಂದಿರಾ ಕಬಾಡಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶಮೂರ್ತಿ, ಆರೋಗ್ಯ ನಿರೀಕ್ಷಕ ದೇವರಾಜ್ ಹಾಜರಿದ್ದರು. ಜಗದೀಶ್ ಬಾಬು, ಅಮೋಕ್ ಟಿವಿ, ಶಿಡ್ಲಘಟ್ಟ. ರಸ್ತೆ ಒತ್ತುವರಿ ಸಂಬಂಧಿಸಿದಂತೆ ಉಳಿಯಾರ್ನಲ್ಲಿ ಕಳೆದ ವಾರ ಪಿಡಿಒ ಎಚ್ಚರಿಸಿದರು. ರಸ್ತೆ ಒತ್ತುವರಿ ತೆರವು ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದರಿಂದ ಪೊಲೀಸರ ಸಹಕಾರ ಪಡೆದು ಇಂದು ಒತ್ತುವರಿ ತೆರವು ಮಾಡಿದ ಘಟನೆ ಉಳಿಯಾರು ಹೋಬಳಿಯ ಕಂಪನಹಳ್ಳಿಯಲ್ಲಿ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿಯಿಂದ ಕುರಿಹಟ್ಟಿ ತೋಟದ ಮನೆಗಳಿಗೆ ಓಡಾಡಲು ಕಂಪನಹಳ್ಳಿ ಗ್ರಾಮದೊಳಗಿನಿಂದ ಸಾರ್ವಜನಿಕ ರಸ್ತೆ ಇತ್ತು. ಅನೇಕ ದಶಕಗಳಿಂದ ಸಾರ್ವಜನಿಕರ ಬಳಕೆಗಿದ್ದ ಈ ರಸ್ತೆಗೆ ಅಕ್ಕಪಕ್ಕದ ಮನೆಯವರು ಒತ್ತುವರಿ ಮಾಡಿ ಕಲ್ಲು ಮುಳ್ಳು ಗಿಡಗಳನ್ನು ಹಾಕಿ ಬಂದ್ ಮಾಡಿದ್ದರು. ಇದರಿಂದ ಓಡಾಟಕ್ಕೆ ತೊಂದರೆಯಾಗುತ್ತಿತ್ತು. 3-4 ಕಿಲೋಮೀಟರ್ ಸುತ್ತಿ ಬರುವ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಈ ಸಂಬಂಧ ಹೈನುಗಾರರು, ಶಾಲಾ ವಿದ್ಯಾರ್ಥಿಗಳು, ತೋಟದ ಮನೆ ನಿವಾಸಿಗಳು ಗಾಣದಾಳು ಪಂಚಾಯಿತಿಗೆ ದೂರು ನೀಡಿ ರಸ್ತೆ ಒತ್ತುವರಿ ತೆರವು ಮಾಡುವಂತೆ ಮನವಿ ಸಲ್ಲಿಸಿದ್ದಾರೆ. ಮೂರ್ಸಲ ಬಂತ ಹೇಳಿರೋದು, ಒಂದು ತಿಂಗಳಿಂದ ಹೇಳ್ತಾ ಇದೀವಿ. ನಮ್ಗೆ ಕೆಲಸಗಳಿಲ್ವಾ? ಪರಿಣಾಮವಾಗಿ ಗ್ರಾಮ ಪಂಚಾಯಿತಿ ಪಿಡಿಒ ನಾರಾಯಣ, ಕಳೆದ ವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪತಿ ನಾಗರಾಜು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಕಾಶ್ ಅವರೊಂದಿಗೆ ಕಂಪನಹಳ್ಳಿಗೆ ಆಗಮಿಸಿ ಸ್ಥಳ ಪರಿಶೀಲಿಸಿ 3-4 ದಿನ ಸಮಯ ಅವಕಾಶ ಕೊಟ್ಟು ಒತ್ತುವರಿ ತೆರವು ಮಾಡದಿದ್ದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಸಿದರು. ಕೆಂಕರ ಪಂಚಾಯತ್
ಇನ್ನು ಗಡುವು ಕೊಟ್ಟು ವಾರ ಕಳೆದಿದ್ದರೂ ಒತ್ತುವರಿ ತೆರವು ಮಾಡದೆ ನಿರ್ಲಕ್ಷಿಸಿದ್ದರಿಂದ ಶುಕ್ರವಾರ ಪೊಲೀಸರ ಸಹಕಾರ ಪಡೆದು ಒತ್ತುವರಿ ತೆರವಿಗೆ ಪಿಡಿಒ ಮುಂದಾದರು. ಈ ಸಂಬಂಧ ಒತ್ತುವರಿದಾರರು ತೀವ್ರ ವಿರುದ್ಧ ವ್ಯಕ್ತಪಡಿಸಿದ್ದರಲ್ಲದೆ ಒತ್ತುವರಿ ಜಾಗ ತಮ್ಮದೆಂದು ವಾದಿಸಿದ್ದರು. ಇದಕ್ಕೆ ಎಎಸ್ಐ ನಂಜೇಗೌಡರು ಸರ್ಕಾರಿ ನೌಕರರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದರೆ ಪ್ರಕರಣ ದಾಖಲಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದ್ದರಲ್ಲದೆ ಸುಮ್ಮನೆ ವಾದ ಮಾಡುವ ಬದಲು ನಿಮ್ಮ ನಿವೇಶನದ ಪತ್ರ ತನ್ನಿ ಎಂದು ಗದರಿದರು. ಆಗ ಎಲ್ಲರೂ ತಮ್ಮ ತಮ್ಮ ಪತ್ರ ತಂದು ತೋರಿಸಿದಾಗ ಅದರಂತೆ ಅಳತೆ ಮಾಡಿ ಮೂರ್ನಾಲ್ಕು ಅಡಿಗಳಿಂದ ಹನ್ನೆರಡು ಅಡಿಗಳಷ್ಟು ಒತ್ತುವರಿ ಮಾಡಿರುವುದು ಸ್ಪಷ್ಟವಾಯಿತು. ಪತ್ರದಂತೆ ಅವರ ಜಾಗ ಗುರುತು ಮಾಡಿ ಉಳಿದ ಜಾಗದಲ್ಲಿದ್ದ ಕಲ್ಲು ಮರ ಹಿತ್ತಲು ಮುಳ್ಳುಗಳನ್ನ ಪಂಚಾಯಿತಿ ಸಿಬ್ಬಂದಿಗಳಿಂದ ತೆರವು ಮಾಡಿಸಲಾಯಿತು. ಕಿರಣ್ ಅಮೋಕ್ ಟಿವಿ ಹುಳಿಯಾರು. ಅದೆಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಪ್ರಮುಖ ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ನೋಡ್ತಾರೆ ಅಮೋಕ್ ಟಿವಿ ಎಂದೆಂದಿಗೂ ನಿಮ್ಮೊಂದಿಗೆ.